ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಐಎ ಅಧಿಕಾರಿಗಳಿಂದ ಮತ್ತಷ್ಟು ಚುರುಕುಗೊಳ್ತಾನೆ ಇದೆ ತನಿಖೆ. ಓರ್ವ ಶಂಕಿತ ವಶಕ್ಕೆ ಪಡ್ಕೊಂಡಿರುವಂತದ್ದು. ಅಧಿಕಾರಿಗಳಿಂದ ಈಗಾಗಲೇ ತೀವ್ರ ವಿಚಾರಣೆ ಮುಂದುವರೆದಿದೆ. ಕಲ್ಯಾಣ ಕರ್ನಾಟಕದ ಮೇಲೆ ಎನ್ಐಎ ಟೀಮ್ ದ ಹದ್ದಿನ ಕಣ್ಣನ್ನ ಇರಿಸಲಾಗಿರುವಂತದ್ದು. ಎನ್ಐಎ ಟೀಮ್ ಕಂಪ್ಲೀಟ್ ಆಗಿ ತಲಾಶೆ ನಡೆಸ್ತಾ ಇದೆ, ಹದ್ದಿನ ಕಣ್ಣನ್ನ ಇಡ್ತಾ ಇದೆ. ಈಗಾಗಲೇ March 1 ಏನು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣ ಸಂಬಂಧಪಟ್ಟಂತೆ ಈಗಾಗಲೇ ಎನ್ಐಎ ತಂಡಕ್ಕೆ ಪೊಲೀಸ್ ಅಧಿಕಾರಿಗಳಿಗೆ ಬಹಳ ತಲೆನೋವನ್ನ ಉಂಟು ಮಾಡ್ತಾ ಇದೆ. ಇನ್ನೂ ಕೂಡ ಶಂಕಿತ ಉಗ್ರನ ಬಂಧನ ಆಗಿಲ್ಲ ಅನ್ನುವಂತಹ ಒಂದು ರೀತಿಯಾದಂತಹ ಟೆನ್ಷನ್ ಕೂಡ ಇದೆ. ಹಾಗಾಗಿ ಎನ್ಐಎ ಟೀಮ್ ಕಂಪ್ಲೀಟ್ ಆಗಿ ಹದ್ದಿನ ಕಣ್ಣನ್ನ ಇಟ್ಟಿರುವಂತದ್ದು. ಗಮನಿಸ್ತಾ ಇದ್ದೀವಿ, March 1 ಯಾರು ಕೂಡ ಊಹೆ ಕೂಡ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಏನು ಕುಂದಲಹಳ್ಳಿಯಲ್ಲಿ ಇರುವಂತಹ ದಿ ರಾಮೇಶ್ವರಂ ಕೆಫೆಯಲ್ಲಿ ಶಂಕಿತ ಉಗ್ರನೊಬ್ಬ ಟೈಮರ್ ಬಾಂಬ್ ಅನ್ನ ಇಡೋದ್ರ ಮುಖಾಂತರ ಇಡೀ ಸಿಲಿಕಾನ್ ಸಿಟಿ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದ್ದ. ಆತನ ಶೋಧ ಕಾರ್ಯಕ್ಕಾಗಿ ಈತ ಎನ್ಐಎ ಟೀಮ್ ಬಹಳ ದೊಡ್ಡ ಮಟ್ಟದಲ್ಲಿ ಎಲ್ಲಾ ಕಡೆಯೂ ಕೂಡ ಹದ್ದಿನ ಕಣ್ಣನ್ನ ಇಟ್ಟಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಾಯ್ತು, ಬಳ್ಳಾರಿನೂ ಆಯ್ತು, ಈಗ ಕಲಬುರಗಿಯ ಸರದಿ. ಎಲ್ಲೆಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ, ಎಲ್ಲೆಲ್ಲಿ ಹೋಗ್ತಾ ಇದ್ದಾನೆ ಒಂದೂ ಕೂಡ ಗೊತ್ತಾಗ್ತಾ ಇಲ್ಲ. ತುಮಕೂರಾಯ್ತು, ಮಂತ್ರಾಲಯ ಆಯ್ತು, ಇತ್ತ ಬಳ್ಳಾರಿ ಆಯ್ತು, ಬೆಂಗಳೂರಾಯ್ತು, ಈಗ ಕಲಬುರಗಿಯ ಸರದಿ. ಕಲಬುರಗಿ ಜಿಲ್ಲೆಗೆ ಎಂಟ್ರಿ ಕೊಟ್ಟಿರುವಂತದ್ದು ಎನ್ಐಎ. ಎನ್ಐಎ ಅಧಿಕಾರಿಗಳ ತಂಡ ಈಗ ಕಲಬುರಗಿ ಜಿಲ್ಲೆಗೆ ಎಂಟ್ರಿ ಕೊಟ್ಟಿದೆ, ತಲಾಶೆಯನ್ನ ನಡೆಸ್ತಾ ಇದೆ. ತಲೆ ಮರೆಸಿಕೊಂಡ ಆರೋಪಿಯನ್ನ ಸೆರೆ ಹಿಡಿಯೋದಕ್ಕೆ ಎನ್ಐಎ ಅಧಿಕಾರಿಗಳು ಬಹಳ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ. ಹಾಗಾಗಿನೇ ಕಲಬುರಗಿಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ದಿ ರಾಮೇಶ್ವರಂ ಕೆಫೆ ಪ್ರಕರಣ ಸಾಕಷ್ಟು ತಿರುವನ್ನ ಪಡೆದುಕೊಳ್ತಾ ಇದೆ. ಬಳ್ಳಾರಿಯಿಂದ ನೇರವಾಗಿ ಬಸ್ ಮೂಲಕ ಪ್ರಯಾಣವನ್ನ ಬೆಳೆಸಿರುವಂತಹ ಶಂಕೆಯೂ ಕೂಡ ವ್ಯಕ್ತವಾಗ್ತಾ ಇದೆ. ಸ್ಥಳೀಯ ಪೊಲೀಸರ ಸಹಾಯದೊಂದಿಗೆ ತೀವ್ರ ವಿಚಾರಣೆಯನ್ನು ಕೂಡ ಮುಂದುವರೆಸಲಾಗಿರುವಂತದ್ದು. ಈತ ಈಗಾಗಲೇ ಹೇಳಿದ ಹಾಗೆ ಈತನ ಜಾಡನ್ನ ಯಾರೂ ಕೂಡ ಪತ್ತೆ ಹಚ್ಚಬಾರದು ಅನ್ನುವಂಥ ನಿಟ್ಟಿನಲ್ಲಿ, ಈತ ಭಾರತವನ್ನ ಬಿಟ್ಟು ಪರಾರಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಪ್ಲಾನಿಂಗ್ ಅನ್ನ ಹಾಕೊಳ್ತಾ ಇದ್ದಾರೆ. ಬಟ್ ಈ ಶಂಕಿತ ಉಗ್ರ ಚಾಪೆ ಕೆಳಗೆ ತೂರಿದ್ರೆ ಅಧಿಕಾರಿಗಳು ರಂಗೋಲಿ ಕೆಳಗೇನೆ ತೂರೋದಕ್ಕೆ ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಆರೋಪಿ ಬಾಂಬರ್ ಬೆನ್ನನ್ನ ಹತ್ತಿದ್ದಾರೆ ಪೊಲೀಸರು. ಪೊಲೀಸರಿಗೇನೆ ಚಳ್ಳೆ ಹಣ್ಣನ್ನ ತಿನ್ಸೋದಕ್ಕೆ ಈತ ಸಮುದ್ರದ ಮೂಲಕ ಅಂದ್ರೆ ಏನು ಹಡಗಿನ ಮೂಲಕ ಪ್ರಯಾಣವನ್ನ ಬೆಳೆಸೋದಕ್ಕೆ ಪ್ಲಾನ್ ಹಾಕೊಂಡಿದ್ದಾನೆ ಅನ್ನುವಂತಹ ಮಾಹಿತಿ ಆವಾಗ ಲಭ್ಯ ಆಯ್ತು. ಈತ CSP ಪೊಲೀಸರು ಶೋಧ ಕಾರ್ಯವನ್ನ ಮುಂದುವರೆಸಿದ್ದಾರೆ. ದೇಶ ತೊರೆಯೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಈತ ಶಪಥವನ್ನ ಮಾಡೋದ್ರ ಮುಖಾಂತರ ಟ್ರಾವೆಲ್ ಹಿಸ್ಟ್ರಿಯನ್ನ ಅಂದ್ರೆ ಪಥ ಸಂಚಲನವನ್ನ ಕಂಪ್ಲೀಟ್ ಆಗಿ ಪತ್ತೆ ಹಚ್ತಾ ಇದ್ದಾರೆ. ಬೆಂಗಳೂರಾಯ್ತು, ಬಳ್ಳಾರಿ ಆಯ್ತು, ಈಗ ಕಲಬುರಗಿಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ ಎನ್ಐಎ ತನಿಖಾ ಅಧಿಕಾರಿಗಳು. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಪೊಲೀಸರಿಗೆ ಚಳ್ಳೆ ಹಣ್ಣು, ಅತತ್ರ 8 ಆಗೋಯ್ತು, ಪೊಲೀಸರಿಗೆ ಟೆನ್ಷನ್ ಮೇಲೆ ಟೆನ್ಷನ್ ಹೆಚ್ಚಾಗ್ತಾ ಇದೆ. ಬೆಂಗಳೂರಾಯ್ತು, ಬಳ್ಳಾರಿ ಆಯ್ತು, ಈಗ ಕಲಬುರಗಿಯ ಸರದಿ ಹೆಂಗ್ ನಡೀತಾ ಇದೆ ಕಾರ್ಯಾಚರಣೆ ಅಂತ? ಹೌದು ಚಂದ್ರಕಲಾ, ಪೊಲೀಸರಿಗೆ ಒಂದು ದೊಡ್ಡ ತಲೆನೋವು ಆಗಿರುವಂತಹ ಪ್ರಕರಣ ಅಂತಂದ್ರೆ ರಾಮೇಶ್ವರ ಕಫೆಯಲ್ಲಿ ಬಾಂಬ್ ಇಟ್ಟಿರುವಂತ ಪ್ರಕರಣ. ಇವಾಗ ಬಳ್ಳಾರಿಯಿಂದ ನೇರವಾಗಿ ಕಲಬುರಗಿಗೆ ಆಗಮಿಸಿರುವಂತಹ ಎನ್ಐಎ ತಂಡ ಕಲಬುರಗಿಯಲ್ಲಿ ರೈಲ್ವೆ ನಿಲ್ದಾಣದಲ್ಲಿರ್ತಕ್ಕಂಥ CC ಕ್ಯಾಮ್ರಾಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಜೊತೆಗೆ ಪ್ರತಿಯೊಂದು ಲಾಡ್ಜ್ ನಲ್ಲಿ ತಂಗಿದಾನ ಅನ್ನೋ ಮಾಹಿತಿ ಕೂಡ ಕಲೆ ಹಾಕ್ತಾ ಇದ್ದಾರೆ. ಇವಾಗ ಪೊಲೀಸರು ಬೆಳಗ್ಗೆಯಿಂದಾನೆ ಈ ತನಿಖಾ ತಂಡ ಬಂದಿದ್ದು ಇನ್ನು ಪರಿಶೀಲನೆ ನಡೀತಾ ಇದೆ ಚಂದ್ರಕಲಾ. ಮಹೇಶ್, ನಿಮ್ಮ ಮಾಹಿತಿಗಾಗಿ.